Oh,
கண்காணிப்பை விரும்புகிறவன் நல்ல வேலையை விரும்புகிறான். இது உண்மையான வார்த்தை. ஆகையால் கண்காணியானவன் குற்றச்சாட்டப்படாதவனும் ஒரே மனைவியை உடைய புருஷனும் ஜாக்கிரதை உள்ளவனும் தெளித்த புத்தியுள்ளவனும் யோக்கியதை உள்ளவனும் அந்நியரை உபசரிக்கிறவனும் போதக சமர்த்தனமாக இருக்க வேண்டும். அவன் மதுபான பிரியனும் அடிக்கிறவனும் இழிவான ஆதாரத்தை இழிக்கிறவனுமாக இல்லாமல் பொறுமை உள்ளவனும் சண்டை பண்ணாதவனும் பண ஆசை இல்லாதவனுமாக இருந்து தன் சொந்த குடும்பத்தை நன்றாய் நடத்துகிறவனும் தன் பிள்ளைகளை சகல நல்லொழுக்கம் உள்ளவர்களாக கீழ்ப்படுகிறவனுமாக இருக்கிறது. அதரல்லி ஒப்ப மனுஷனே தேவர பராக்கிரமத்தில் சுவார்த்தை கழிந்ததான் அவர் சபையில முதல் பரிமாறும் ஆ சபையில பிரதமமாக அவர் மாடிய சேவை இந்திரருக்கு அனுப்பி கொடுவன் நம்பிக்கைத்தனாக உபயோக மாடினான். அதே ரீதியில் அற்புத சூச்சனைகள் தேவர சத்தியமாக போதிச்சிட்டு சபையரை நம்பிக்கைத்தனாகிறதே சங்கத்தான் உங்களுக்கு
நாயக்கராக ஜனரும் நின் மேலே கையிடுவாங்க.
Abraham. ಸಹೋದರ ಅಬ್ರಹಾಮ್ ಸಿದ್ಧಲಿಂಗ ಅವರನ್ನು ದುರ್ಬಲ ಊರಲ್ಲಿ ದೇವಾದರೆ ಅವರನ್ನು ಹಿರಿಯರಾಗಿ ಇಡಲಿದ್ದೇನೆ. ನಮ್ಮ ಪರಲೋಕದ ತಂದೆಗೆ ಈ ಸಹೋದರ ಅಬ್ರಹಾಮ್ ಇವರನ್ನು ಹಿರಿಯನಾಗಿಡಲು ಈ ಉಪಸಭೆಯಲ್ಲಿ ದುರ್ಬಲ ಊರ ಎಂಬ ಉಪಸಭೆಯಲ್ಲಿ ತಂದೆ ಮಹಾ ಪವಿತ್ರಾತ್ಮನ ಹೆಸರಿನಲ್ಲಿ ಅಲ್ಲಿ ಹಿರಿಯನಾಗಿ ಅಲ್ಲಿ ನಾವು ಇಡುತ್ತೇವೆ. ಉತ್ತಮದಿಂದ ಸಾಕ್ಷಿಯಿಂದ ಪ್ರಾರ್ಥನೆಯಿಂದ ಹಿರಿಯ ನಾಯಕನಿಗೆ ನೇತೃತ್ವವಾಗಿದ್ದು ಈ ಸೇವೆಯನ್ನು ನೆರವೇರಿಸಲು ಕೃಪೆ ನೀಡುವವನಾಗಿದ್ದಾನೆ. ಸಭೆಯಾದ ಕಣ್ಣಿನ ತರುವಾಗ ಕೈಗಳಲ್ಲಿ ನಿಮಗೆ ಚವಿಗ್ರಹವಾಗಿ ತಂದೆ ಮಹಾ ಪವಿತ್ರಾತ್ಮನ ಹೆಸರಿನಲ್ಲಿ ಸಹೋದರಿ ಇಂದ್ರನನ್ನು ಈ ಹಿರಿಯ ಬೋಧಕರ ಮಾತಿನ ಪ್ರಕಾರವಾಗಿ ಆ ಉಪಸಭೆಯಲ್ಲಿ ಸೇವೆಯಾಗಿ ನಾವು ಪ್ರತಿಷ್ಠೆ ಮಾಡಲಿದ್ದೇವೆ. ಉತ್ತಮದಿಂದ ನಂಬಿಕೆಯಿಂದ ಸಾಕ್ಷಿಯಿಂದ ಪ್ರಾರ್ಥನೆಯಿಂದ ಈ ಹಿರಿಯ ಬೋಧಕನಿಗೆ ವಿಧೇಯತ್ವವಾಗಿ ಈ ಸೇವೆಯನ್ನು ನೆರವೇರಿಸಲು ಕೃಪೆ ಮಾಡಿ ಯೇಸುವಿನ ನಾಮದಲ್ಲಿ ಸಹೋದರನನ್ನು ತಂದೆ ಮಹಾ ಪವಿತ್ರಾತ್ಮನ ಹೆಸರಿನಲ್ಲಿ ಸಹೋದರ ತಗರಾಜವರನ್ನು ಈ ಸ್ಥಾಪನದ ಹಿರಿಯ ಬೋಧಕರ ಮಾತಿನ ಪ್ರಕಾರವಾಗಿ ಈ ಎಂಬ ಉಪಸ್ಥೆಯಲ್ಲಿ ತಂದೆ ಮಹಾ ಪವಿತ್ರಾತ್ಮನ ಹೆಸರಿನಲ್ಲಿ ಇವರಲ್ಲಿ ಹಿರಿಯನಾಗಿ ನಾನು ಪ್ರತಿಷ್ಠೆ ಮಾಡಲಿದ್ದೇನೆ. ಸಾಕ್ಷಿಯಿಂದ ನಂಬಿಕೆಸ್ತನಾಗಿ ಪ್ರಾರ್ಥನೆಯಿಂದ ವಿದೇಪದಿಂದ ಈ ಸೇವೆಯನ್ನು ನೆರವೇರಿಸಿ ಈ ಕಂದರಾಜವರಿಗೆ ಕೃಪೆ ಯೇಸುವಿನ ನಾಮದಲ್ಲಿ ತಂದೆಯೇ ಸಭೆಯ ಅಮೆಚ್ಚರು ಹೊಂದಿಕೊಳ್ಳಲು ಹೋಗ್ರೋ
Khushiye. Santoshavun. Arugudaya. Now you pray for a heap. Arugudaya. Oh, no. Arugudaya. Come on. Ikrasu vaate arugudaya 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 arugudaya. Nivu aashiruvadavanna koyyuvadukkagi naan uthuriyenu uruthene. Nirpaadu kattura vaate vada. Unahanu kattura vaate vandu visarvithe. Ennaku kattale vaasito. Dharmapada kaada dharmapadesha kaada atne nikhaadali uruthene. Ungal paduchi naan. Nimma santoshada birudalu. Mattige naan. Nimma abadu birudalu. Marigalu naan. Yeknada birudalu. Ekkaadate birudalu. Tuthuriyenu uruthene. ఆ తుతూరి శబ్దం మాట్లాడ దేవ సన్నిధానదల్లి నీవు నెనపు మాట్లాడుతీవి ఇక నాన్ ఊదువంత ఈ తుతూరి నీవు ఆశీర్వాదవన్న కొయ్యుదు కాని నాన్ తుతూరిని బాధిసేది ఎట్టు నీవు వాక్యమును నమ్ముతీయో అంత ఆశీర్వాద దొడ్డదాగి నీవు సిగలిదే ఖండితవాగి సంతోషవన్ను నీవు సుఖియాగి కొయ్యలిదివి ఈ దినదల్లి అనేకలు వచ్చినవన్ను అర్థం మాడికొనలేదు. ఆశీర్వాదం
ஆதரித்ததே ஆசீர்வாதத்தை அவர் மூச்சலாக போட்டிருக்கிறார். இந்த ஸ்தலத்திலே இருக்காரு 30-60 நூறு என்ற நிலைமையில் அல்லி சத்தியவேதத்தில் 30-60 நூறு என்று சொல்லுவது ஆசீர்வாதம். 30-60 நூறு என்ற நிலைமையை வாக்கியத வச்சன ஆசீர்வாதம் நோடுவாங்க. அது 30-60 நூறு நோடுத்தேன். ஏன் அந்த வித்தியாசம்? யாக்கே ஆ வித்தியாசம்? வசனம் உங்களுக்கு எவ்வளவு இருக்கிறது? வச்சன எஷ்டு மட்டிகை நீங்கள் இருக்கிறோ வசனத்தை எவ்வளவு புரிந்தீர்கள்? எஷ்டு மட்டிகை வச்சனவன் அர்த்தம் பண்ணி கொண்டாரோ உங்கள் ஆசீர்வாத அளவு நிர்ணயிக்கப்படும். அஸ்திரமட்டிக்கு ஆசீர்வாத அளத்தை நிமிடாக கூட கொடுத்தது. பாரபட்சம் உள்ளவர் தேவர் மனுஷாந்தாபம் தோசுவ தேவனல்ல. நாம் எல்லாரும் தேவனுடைய பிள்ளைகள். அவன் தேவன மக்கள். ஆனால் உங்கள் ஆசீர்வாதம் எதிர்கொள்வார்கள். அதுவும் ஆசீர்வாத யாதவளாகி கொடுத்தது. அறிவதிலே வரும் சத்தியம் திருப்பிக் கொள்வதற்கு கொடுத்தது. சத்தியம் புரிவதிலே வரும் சத்தியம் மனுஷனும் தேவன வாக்கியத்தை தும்பி வருவதில்லை. சாத்தானுக்கு
சாத்தானை வல்லமை தெரியும் சைத்தானிலே வாக்கியத பலம் கொடுத்து அவன் எங்கிருந்தான் வச்சனவன் கேடிதரு
அவரு கிழவருக்கு 30 சார் 60 கிழவருக்கு 60 சார் கிழவருக்கு 100 லட்சம் யாத்தைக்காரி உங்களுக்கு 30 கண்ணம் 100 வரும் எனக்கு 30 பேக்கா 100 பேக்கா எனக்கு 100 வரும் நனைக்கு 100 பேக்கு இந்த சபைக்கு 100 வரும் ஈ சபைக்கு 100 பேக்கு குடும்பத்துக்கு 100 வரும் நிம்ம குடும்பத்துக்கு 100 பேக்கு 100 என்பது முழுமையான தேவனுடைய ஆசீர்வாதத்தை குறிக்கிறது ஈ 100 என்பது சம்பூர்ணமாக தேவன் ஆசீர்வாதம் தோசுப்பதை இந்த வார்த்தை உங்களுக்கு முழுமையான ஆசீர்வாதம் இருக்கிறது ஈ வாக்கியத்தில் தேவன் சம்பூர்ண ஆசீர்வாதம் இது இந்த முழுமையான ஆசீர்வாதம் எங்கிருந்து தோன்றுகிறது ஈ சம்பூர்ண நான் ஹிருதயம் வடங்கியோ வடங்கியோ
ಒಬ್ಬಳಿಗೆ ಆಶೀರ್ವಾದ ಉಳ್ಳಂತು ತೊಗೊಂಡ ಹಾಗೆ ನಿಮಗೆ ಬೇಕಾಗಿರುವ ಆಶೀರ್ವಾದ ಒಳಗಿಂದ ಬರಬೇಕಾ ಹೊರಗಿಂದ ಬರಬೇಕಾ? ಉಳ್ಳಿಗೆ ಆಶೀರ್ವಾದ ಅರಿವಳ ಉಳ್ಳ ನಿಮಗೆ ಬೇಕಾಗಿರುವ ಆಶೀರ್ವಾದದ ಸಿದ್ಧಿ ನಿಮ್ಮೊಳಗೆ ಇದೆ. ನನ್ನ ರಕ್ಷಣೆ ನನ್ನ ಹೃದಯದಿಂದ ಪ್ರಾರಂಭಿಸಿದ್ದು ವಾಕ್ಯವನ್ನು ಕಿವಿಯಲ್ಲಿ ಕೇಳಿದ್ದೇನೆ. ಆ ವಾಕ್ಯವು ಹೃದಯದಲ್ಲಿ ಬಂದಿದ್ದು ಹೃದಯದಲ್ಲಿರುವ ಆ ವಾಕ್ಯವು ನನಗೆ ಆಶೀರ್ವಾದದ ಸಿದ್ಧಿಯನ್ನು ಕೊಟ್ಟು ಬಂದಿದ್ದು. ಆದ್ದರಿಂದಲೇ ನಿಮ್ಮ ಹೃದಯವು ನಿಮ್ಮ ಆತ್ಮ ವಾಕ್ಯದ ಮೂಲಕವಾಗಿ ಅದು ಸೇರಲು ಸೇರಲು ಆವಿ ಮಾಂಸದೊಡೆ ಸೇರ ಆತ್ಮವು ಮಾಂಸದಲ್ಲಿ ಸೇರುವುದಿಲ್ಲ. ಆವಿಯಾಗಿರುತ್ತದೆ ಜೀವನ ವಾಕ್ಯವು ಆತ್ಮವಾಗಿದೆ ಪ್ರಾಣವಾಗಿದೆ. ನಾನು ಹೇಳುವುದನ್ನು ಹೇಳಿ ದೇವರ ವಾಕ್ಯ ದೇವರ ವಾಕ್ಯವು ಆವಿಯಾಗಿರುತ್ತದೆ ಆತ್ಮವಾಗಿದೆ ಜೀವನ ಜೀವವಾಗಿದೆ. ಆವಿಯಾಗಿರುವ ಆತ್ಮ ನಮ್ಮ ಮಾಂಸದೊಡೆ ಸೇರಿದೆ. ಆತ್ಮವಾಗಿರುವಂತಹ ವಾಕ್ಯವು ನಮ್ಮ ಮಾಂಸದಲ್ಲಿ ಸೇರುವುದಿಲ್ಲ. ಸರಿಯಾ? ಆವಿಯಾಗಿರುವಂತಹ ಆತ್ಮವಾಗಿರುವಂತಹ ವಾಕ್ಯವು ಆತ್ಮದಲ್ಲಿ ಸೇರುತ್ತದೆ. ಪೌಲನು ಗಲಾತ್ಯ ಸಭೆಗೆ ಹೇಳುತ್ತಾನೆ, ಆವಿ ಮಾಂಸ ಕ್ರೋಧವಾಗಿ ಮಾಂಸ ಆವಿ ಕ್ರೋಧವಾಗಿರುತ್ತದೆ. ಆತ್ಮವು ಶರೀರಕ್ಕೆ ವಿರೋಧವಾಗಿ ಮಾಂಸವು ಆತ್ಮಕ್ಕೆ ವಿರೋಧವಾಗಿದೆ. ಆವಿಯಾಗಿರುವಂತಹ ವಾಕ್ಯ ಆವಿಯವರದಾಗಿ ಸೇರಲು ಆತ್ಮವಾಗಿರುವ ವಾಕ್ಯವು ಆತ್ಮದಲ್ಲಿ ಸೇರುತ್ತದೆ. ನಾನು ಹೇಳುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿರಿ. ನಿಮಗೆ ಆಶೀರ್ವಾದದ ಸುದ್ದಿ ಉಂಟಾಗಲು ನಿಮ್ಮಲ್ಲಿ ಒಂದು ಪರಿಶುದ್ಧತೆ ಸುಂದರತೆ ಉಂಟಾಗಬೇಕು. ನಿಮ್ಮಲ್ಲಿ ಒಂದು ಚಿಕಿತ್ಸೆ ಆಗಬೇಕಾಗಿದೆ. ಹಾರ್ಟ್ ಸರ್ಜರಿ ತುಂಬ ಕಾಸ್ಟ್ಲಿ. ಅಲ್ಲಿ ಹೃದಯ ಚಿಕಿತ್ಸೆ ತುಂಬಾ ಬೆಲೆ ಬಾಳುವುದು. ಅದರಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ. ಅದರಲ್ಲೂ ಸ್ಪೆಷಲಿಸ್ಟ್ ಇದ್ದಾರೆ. ಕೆಲವರು ಮೂಗನ್ನು ಸ್ಪೆಷಲಿಸ್ಟ್, ಕೆಲವರು ಕೈ ಕೊಯ್ಯುವುದರಲ್ಲಿ, ಕೆಲವರು ನಾಗನ್ನು, ಕೆಲವರು ಕಿವಿಯನ್ನು, ಕೆಲವರು ಎಲುಬನ್ನು. ಆದರೆ ನಿಮ್ಮ ಜೀವನವೇ ಎಲ್ಲಿದೆ? ಹೃದಯದಲ್ಲಿದೆ. ನಿಮ್ಮ ಜೀವನವೇ ಹೃದಯದಲ್ಲಿ ಇದೆ. ಕೈಗೆ ಫೋನ್ ಆಗುತ್ತಲ್ಲ, ಕೈ ಹೋದ್ರೆ ಇರ್ಬೋದು, ಕಾಲು ಫೋನ್ ಆಗುತ್ತಲ್ಲೂ ಇರ್ಬೋದು, ಕಣ್ಣು ಹೋದಂತ ತಡೆಯಿಂದೇ ನಡಕ್ಕ, ಕಣ್ಣು ಹೋದ್ರೆ ಸಾಕು ಹಾಗೆ ನಾವು ನಡಿಬಹುದು. ಕಿವಿ ಕೇಳದೇ ಏನಾದ್ರೂ ಮಿಷನ್ ಇಡ್ಕೋಬಹುದು. ಹೃದಯ ನಿಂತೋದ್ರೆ ಒಂದು ಸ್ತೋತ್ರ ಕೊಟ್ಟು ಸರಿಯಲ್ಲಿ ಯಾವುದು ಮುಖ್ಯ? ಹೃದಯ. ಹೃದಯ ಆಚೆಗೆ ಒಳಗಿದೆಯೋ ಹೃದಯ ಆಚೆಗೆ ಒಳಗಿದೆಯೋ ಅದೇ ಆತ್ಮೀಯ ಮನುಷ್ಯನು. ವಾಕ್ಯವನ್ನು ಕೇಳುತ್ತೀರಿ, ಆ ವಾಕ್ಯವು ಕಿವಿಯಲ್ಲಿ ಒಳಗಿರುವ ಮನುಷ್ಯನಿದ್ದಾನೆ. ಆತ್ಮೀಯ ಮನುಷ್ಯನು, ಆ ಆತ್ಮೀಯ ಮನುಷ್ಯನು ಚಂದ್ರ, ಆ ವಾಕ್ಯವು ಸೇರಬೇಕು. ಚೆನ್ನಾಗಿ ಗಮನಿಸಿ, ವಾಕ್ಯವು ಆತ್ಮವಾಗಿದೆ ಜೀವವಾಗಿದೆ. ಆತ್ಮಕ್ಕೆ ವಿರೋಧವಾದ ಮಾಂಸವು ಮಾಂಸಕ್ಕೆ ವಿರೋಧವಾದ ಆತ್ಮವು ಆತ್ಮವು ಆತ್ಮದಲ್ಲೇ ಸೇರಬೇಕು. ಮಾಂಸದಲ್ಲಿ ಆತ್ಮವು ಸೇರಲಾಗದು. ಆತ್ಮದಲ್ಲೇ ಆತ್ಮ ಸೇರಬೇಕು. ಆತ್ಮವಾಗಿರುವ ವಾಕ್ಯ ಒಳಗಿರುವಂತಹ ಆತ್ಮೀಕ ಮನುಷ್ಯನಲ್ಲಿ ಸೇರುವಾಗ ಅಲ್ಲಿ ಸುಖಿ ಉಂಟಾಗುತ್ತದೆ. ಆಶೀರ್ವಾದದ ಸುಖಿ ಉಂಟಾಗುತ್ತದೆ. ಅಲ್ಲಿ ಆತ್ಮೀಕ ಸುಖಿ ಉಂಟಾಗುತ್ತದೆ. ದೊಡ್ಡ ದೊಡ್ಡ ಯುದ್ಧ ಉಂಟಾಗುತ್ತದೆ. ಈ ದಿನದಲ್ಲಿ ನೂರು ಸಲ ನೂರು ಶತಮಾನ ಆಶೀರ್ವಾದಗಳಿಗೆ ಬೇಕಾದ ಅರಿವಡೆ ಯಾರಿಗೆ ಆ ಸುಖಿ ಯಾರಿಗೆ ಅನ್ವಯಮಾನ ಇರುತ್ತೆ. ಒಳ್ಳೆಯದು ಇದ್ದ ತುಂಬಿದಂತ ಹೃದಯವು ಪೂರ್ವ ಇವರು ಕಾತಿರುತ್ತಾರೆ. ಅವರು ಶಾಂತವಾಗಿ ಕಾದಿರುವವರು. ಎನ್ನುವ ಸೊಲಗ ನನ್ನ ಜೊತೆಯಲ್ಲಿ ಎನ್ನುವುದೇ ಅರಿವಡೆ ನನ್ನ ಸುದ್ದಿ ಎನ್ನುವುದೇ ನನ್ನ ಒಳ್ಳೆಯು ನಂಬಿಕೆ ಇದ್ದಕರವಾದ ಹೃದಯದಲ್ಲಿ ಇರುತ್ತದೆ. ಇದೆ ಎನ್ನುವುದೇ ಅರಿವಡೆ ನನ್ನ ಸುದ್ದಿ ನಾನು ಪೂರ್ವ ಇವರು ನಾನು ಶಾಂತ ರೀತಿಯಲ್ಲಿ ಕಾತಿರುವುದರಲ್ಲಿ ಕಾದಿರುವುದರಲ್ಲಿ ಇರುತ್ತದೆ.
ಎಷ್ಟು ಜನರಿಗೆ ನೂರು ಮುಡಿಬೇಕು? ನಿಮ್ಮ ಹೃದಯವು ನಿಮ್ಮ ಒಳಗಿರುವ ಆತ್ಮೀಕ ಮನುಷ್ಯನು ಆತನ ಬದುಕಬೇಕು, ಜೀವನದಿಂದ ಬದುಕಬೇಕು, ಬಲಿಷ್ಠನಾಗಿ ಬದುಕಬೇಕು. ಆದ್ರಿಂದ ಪೌಲನು ಹೇಳುತ್ತಾನೆ, ವೆಳಿಸತ್ತೆ ಪ್ರಕಾಶಿಕ ಚೊನ್ನ ದೇವನು, ಭೂಮಿಯಿಂದ ಪ್ರಕಾಶವನ್ನು ನೀಡಿದಂತ ದೇವರು, ತನ್ನ ಕುಮಾರನ ಮುಖದಲ್ಲಿರುವ ಮಹಿಮೆಯ ಅರಿವಾಗಿ ತೋಡಿಕೊಂಡು ಮಹಿಮೆಯ ಅರಿವಾಗಿ ಪಿರಂದ ವಾಳ್ವು ಏಸುತ್ತೇ ನಿಶ್ಚಯ ವಾಳ್ವಾಳವೆ ಪಿರಂದಾಯ್ ವಾಳ್ವು ಏಸುತ್ತೇ ನಿಶ್ಚಯ ವಾಳ್ವಾಳವೆ ಪಿರಂದಾಯ್ ವಾಳ್ವು ಏಸುತ್ತೇ ನಿಶ್ಚಯ ವಾಳ್ವಾಳವೆ ಪಿರಂದಾಯ್ ವಾಳ್ವು ಏಸುತ್ತೇ ದಿನಂ ದಿನಂ ನನ್ಮೈ ಯೇಸು ವಳಿಯಿಲ್ ವರುಮೇ ದಿನಂ ದಿನಂ ವರುಂ நன்மை யேசு வழியில் வருமே அன்றாடபடி அழப்பா யேசு அன்றாடபடி அழப்பா நிச்சயம் வாழ்வாய் வாழவே பிறந்தாய் வாழ்வு யேசுக்கே நிச்சயம் வாழ்வாய் வாழவே பிறந்தாய் வாழ்வு யேசுக்கே ನೀವು ಹೇರಾಳವಾಗಿ ಕೊಯ್ಯುತ್ತೀರಿ.
ಕೊಡು ನೆರೆಯ ಒಬ್ಬರನ್ನ ಎಷ್ಟು ವಾಕ್ಯವನ್ನು ನಿಮ್ಮಲ್ಲಿ ಬಿತ್ತುತ್ತೀವಿ ನಿಮ್ಮನ್ನು ವಂಚನೆ ಮಾಡಿದ್ದೀವಿ ಧ್ಯಾನವಾಗಿ ಕರ್ತನ ವಾಕ್ಯದಲ್ಲಿ ಧ್ಯಾನವಾಗಿ ಮನುಷ್ಯನ ಧನ್ಯನು ಧನ್ಯನು ಎಂಬ ವಾಕ್ಯಕ್ಕೆ ಆಂಗ್ಲ ಬೈಬಲ್ನಲ್ಲಿ ನಾಲ್ಕು ಆಶೀರ್ವಾದಗಳಿವೆ ಕಡಿಗೂ ಅಲ್ಲಿ ಸಂತೋಷದಿಂದ ಅಲ್ಲಿ ಅಲ್ಲಿ ಅಭಿವೃದ್ಧಿ ಆಶೀರ್ವಾದ ಅಲ್ಲಿ ಇದ್ದರೂ ಅಭಿಮಾನವಂತ ಆಶೀರ್ವಾದ ಅದೃಷ್ಟ ಅದೃಷ್ಟ ಎಷ್ಟು ಜನ ದೇವರ ವಾಕ್ಯದಲ್ಲಿ ದೇವರೊಳಗೆ ಅಷ್ಟು ಅದೃಷ್ಟವನ್ನು ಇಟ್ಟಿದ್ದಾರೆ ನಂಬುತ್ತೀವಿ ಅದೃಷ್ಟ ಈ ಹೊಸ ವರ್ಷದಲ್ಲಿ ಅದೃಷ್ಟದ ಸುದ್ದಿ ನಿಮಗೆ ಬರುತ್ತೆ ಅನೇಕರು ನೋಡಿ ಆಶೀರ್ವಾದ ಪಡುವ ಹಾಗೆ ನಿಮಗೆ ದೇವರಿಗೆ ಆಶೀರ್ವಾದವನ್ನು ಕೊಡಲಿದ್ದಾರೆ ನಿಮ್ಮ ಈ ಹೊಸ ವರ್ಷದಲ್ಲಿ ಒಳ್ಳೆ ಅರ್ಷಿಸುವಂತ ಆಶೀರ್ವಾದ ಬರಲಿದೆ ಅಲ್ಲಿ ನೀವು ಹೊಸ ವರ್ಷದಲ್ಲಿ ಆಶೀರ್ವಾದ ಕೊಯ್ಲಿಕೆ ಇದೆ ನಿಮ್ಮ ಆಸ್ತಿ ಕೊಯ್ಲಿಕೆ ಎಲ್ಲಿದೆ ನಿಮ್ಮಲ್ಲಿ ಈ ಬೀಜದಲ್ಲಿದೆ ನೀವು ಈ ವಾಕ್ಯವನ್ನು ಕೆಲವು ಸ್ವಲ್ಪ ಇದರಲ್ಲಿ ಚಿಕ್ಕದಾಗಿ ಆಶೀರ್ವಾದ ಚಿಕ್ಕದಾಗಿ ಒಂದು ಚಿಕ್ಕದಾಗಿ ಒಂದು ಆಶೀರ್ವಾದ ಚಿಕ್ಕ ಒಂದು ಆಶೀರ್ವಾದ ಇದನ್ನು ನೀವು ತುಂಬಿದಾಗಿ ನೀವು ಬಂದಿದ್ದರೆ ಒಳ್ಳೆಯ ಆಶೀರ್ವಾದ ನಿಮಗೆ ಚಿಕ್ಕದಾಗಿ ಕೊಯ್ಲಿಕ್ಕೆ ಬೇಕಾ ಒಂದು ದೊಡ್ಡದಾದ ಕೊಯ್ಲಿಕ್ಕೆ ಬೇಕಾ ಮಕ್ಕಳನ್ನ ಹೇಳಿ ಮಾಧ್ಯಮ ಯುವಕರನ್ನೆಲ್ಲ ಹೇಳಿ ಆಶೀರ್ವಾದ ನಿಮಗೆ 2008 ಒಂದು ಆಶೀರ್ವಾದ ಕೊಯ್ಲಿಕ್ಕೆ ಚಿಕ್ಕದಾಗಿ ಬಿದ್ದವನು ಚಿಕ್ಕದಾಗಿ ಕೊಯ್ಯುತ್ತಾನೆ ದೊಡ್ಡದಾಗಿ ಬಿದ್ದವನು ದೊಡ್ಡದಾಗಿ ಕೊಯ್ಯುತ್ತಾನೆ ನಿಮಗೆ ಬೇಕಾಗಿರುವ ಕೊಯ್ಲಿಕ್ಕೆ ಯಾರಲ್ಲಿದೆ ಗೊತ್ತಾ ಅವಳನ್ನು ನಟ್ಟಿದನು ಅಪ್ಪಲ ನೀರು ಹಾಕಿದನು ನೆಲೆಯಲು ಮಾಡಿದರು ಚೆನ್ನಾಗಿ ಗಮನಿಸಿ ಅವಳನ್ನ ಅವಳು ಬಿಚ್ಚಿದನು ಅಪ್ಪಳ ನೀರು ಅಪ್ಪಲು ನೀರು ಹಾಕಿದನು ಬೆಳೆಯಲು ಮಾಡುವುದು ಕರ್ತನು ನಾನು ಪ್ರವಾದನಾಗಿ ಹೇಳುತ್ತೇನೆ ನಿಮ್ಮ ಬೋಧಕರನ್ನು ನಾನು ನನ್ನ ಮಗನ ಮನೆಯಲ್ಲಿ ಸಂತಿಸಿದೆ ಆಗ ನಾನು ಪ್ರಾರ್ಥನೆ ಮಾಡಿದೆ ಅವರಿಗೆ ಪ್ರವಾದನೆಯಾಗಿ ಹೇಳಿದೆ ಅದನ್ನು ಈಗಲೂ ನಾನು ಸಭೆಗೆ ಹೇಳುತ್ತಿದ್ದೇನೆ ಇಸ್ರಾಯೇಲ್ ಜನರು ಬೀಜವನ್ನು ಬಿತ್ತಿದರು ಆ ಸುಗ್ಗಿಯ ಸಮಯದಲ್ಲಿ ನೀರು ಬಂದದನ್ನು ತೆಗೆದುಕೊಂಡು ಹೋದರು ನೀವು ಬೀಜವನ್ನು ಬಿತ್ತಿದ್ದೀರಿ ಆದರೆ ಆ ಕೊಯ್ಲಿಕೆಯನ್ನು ನೀವು ಅನುಭವಿಸಲಾಗಲಿಲ್ಲ ಅರುವಡೆ ಆ ಕೊಯ್ಲಿಕೆಯನ್ನು ನೀತಿ ಅಡಿಕೊಂಡು ಹೋದರು ಆದರೆ ಬರುವಂತ ವರ್ಷದಲ್ಲಿ ಅರುವಡೆ ನಿಮ್ಮ ಕೊಯ್ಲಿಕೆಯನ್ನು ನೀವೇ ಕೊಯ್ಯುತ್ತೀರಿ
ಪ್ರದರ್ಶನವಾಯಿತು. ನಾನು ಪ್ರವಾದನಿಯಾಗಿ ಹೇಳುತ್ತೇನೆ, ನನಗೆ ಕೃತೋಸ್ರೇಚ್ಛೆ ಬರುವಂತ 2008 ಬಲವಾನ್ಗಳೇ ಉಂಗಳುಕ್ಕು ಅರುವಳೆಯ ಬಲಿಷ್ಠರನ್ನು ನಿಮಗೆ ಸುಗ್ಗಿಯಾಗಿ ಕರ್ತನು ಕೊಡಲಿ. ಬಲವಾನ್ಗಳೇ ಕೊಳ್ಳೆ ಪುರುಳಾಗಿ ತರಪೋ. ಬಲಿಷ್ಠರನ್ನು ನಿಮಗೆ ಕೊಳ್ಳೆಯಾಗಿ ದೇವರು ಕೊಡಲಿದ್ದಾನೆ. ಪ್ರಯಾಸತ್ತಿನ ವರ್ತತ್ತಿನ ಪ್ರಯಾಸತ್ತಿನ ಫಲನೇ ಅರುಕ ಹೋಗಿ ನಿಮ್ಮ ಕಷ್ಟದ ಪ್ರಯಾಸದ ಫಲವನ್ನು ನೀವು ಹೊಂದಲು ಹೋಗುತ್ತೀರಿ. ವಾರ್ತೆ ಗಮನಿಸ, ವಾಕ್ಯವನ್ನು ಗಮನಿಸಿ, ವರ್ತಪಟ್ಟಿರ ಅಲ್ಲಿ ನೀವು ಕಳವಳಗೊಂಡ್ರಿ, ವರ್ತತ್ತೋಡೆ ಪ್ರಯಾಸ ಪಡುತ್ತೀರಿ, ಅಲ್ಲಿ ಕಷ್ಟದಿಂದ ಪ್ರಯಾಸ ಪಟ್ಟಿರಿ, ಅದರ ಫಲನೆ ಒಟ್ಟು ಬಸ್ತವಾಗಿ ಅದನ್ನು ಒಟ್ಟೊಟ್ಟಾಗಿ ನೀವು ಕೊಯ್ಯಲಿದ್ದೀರಿ. ಬಟ್ಟಿ ಮೊದಲು ಮಾಡಿರಕೋ, ಬಟ್ಟಿಯೊಡನೆ ಅದನ್ನು ಕೊಯ್ಯಲಿದ್ದೀರಿ. ಸಾತಾನ ಎವಳಾಗಿ ಭಕ್ಷಿಸ್ತಾನೋ, ಸೈತಾನನು ಎಷ್ಟು ಮಟ್ಟಿಗೆ ನಿಮ್ಮಿಂದ ಭಕ್ಷಣೆ ಮಾಡಿದನು, ಬಹಳ ವರ್ಷಗಳು ಉಂಗಳುಕ್ಕು ಬರುಗ್ರ ನನ್ಮಯೇ ಭಕ್ಷಿ, ಅನೇಕ ವರ್ಷದಿಂದ ನಿಮಗೆ ಬರುವಂತ ಕಾರ್ಯಗಳನ್ನು ಅಟ್ಟಿ ಮಾಡಿದನು. ಅವೆಲ್ಲ ಒಟ್ಟು ಮೊತ್ತವಾಗಿ ಅರುಕಪ್ಪು, ಅದನ್ನು ಎಲ್ಲವೂ ನೀವು ಒಟ್ಟಾಗಿ ಕೊಯ್ಯಲಿದ್ದೀರಿ. ಒಟ್ಟು ಮೊತ್ತ ಒಟ್ಟಾಗಿ ಕೊಯ್ಯಲಿದ್ದೀರಿ. ಚೆನ್ನಾಗಿ ಗಮನಿಸಿ, ಒಂದು ಎಕರೆ ಅರುಗಡೆ ಎತ್ತರ ಮೂಟೆ, ಒಂದು ಎಕರೆ ಭೂಮಿಗೆ ಎಷ್ಟು ಕಾಯಿಗಳು ನಾವು ಕೊಯ್ಬೋದಂತ ಇದೆ. ಒಂದು 50 ಮೂಟೆ ಅಂತ ಇಟ್ಕೊಡಿ, ಅದು ಸಾತ ಅದು ಸಹಿತ ಕಲ್ತ್ಕೊಂಡು ಹೋದ ಮರುಪುಡಿ ಪುನಃ 50 ಮೂಟೆ ಸಾತ ಅಲ್ಲಿ ಸಹಿತ ಮಾಡೋದು ಮರುಪುಡಿ 100 ಮೂಟೆ ಪುನಃ 100 ಮೂಟೆ ಮೀಡಿಯಾದ ಅಲ್ಲಿ ಮೀಡಿಯಾನ ಕಲ್ತ್ಕೊಂಡು ಹೋದ ಮರುಪುಡಿ 1000 ಮೂಟೆ ಪುನಃ 1000 ಮೀಡಿಯಾದ ಪಕ್ಷದ ಅಲ್ಲಿ ಮೀಡಿಯಾನ ತೆಗೆದುಕೊಂಡು ಮೊತ್ತ ಪಕ್ಷಿಂತದೆ. ಈಗ ಒಟ್ಟಿಗೆ ಆತನ ಎತ್ಕೊಂಡು ಹೋಗಿದ್ದು 50,000 ಮೂಟೆ, ಒಂದು 50,000 ಮೂಟೆ. ಅದೇ ದೇವರು ಹೇಳ್ತಾನೆ, ಅಂತ 50,000 ಮೂಟೆ ಆ 50,000 ಮೂಟೆ ಇನ್ನು ಒರೇ ನಾಳೆ ಒಂದೇ ದಿನದಲ್ಲಿ ಅದೇ ಐಗುಪ್ತದಲ್ಲಿ ನಡೆಯಿತು. 430 ವರ್ಷ ಸಾಕಾಗಿ 430 ವರ್ಷವೂ ಸೈತಾನನು ಅವರನ್ನು ಶ್ರಮೆಗೊಳಗಾಗಿಸಿದನು, ಶ್ರಮೆಗೊಳಗೆ ನಡೆಸಿದ ಒರೇ ಒಂದೇ ರಾತ್ರಿಯಲ್ಲಿ 430 ವರ್ಷ ಹುಡುಕಪಟ್ಟದಕ್ಕಾನ ಅರುಬಡೆಯೇ ಒರೇ ಇರಲಿ. 430 ವರ್ಷಕ್ಕೂ ಅವರು ಯಾವ ವಿಧವಾಗಿ ಕಷ್ಟಪಟ್ಟರೋ ಆ ಪ್ರಯಾಸದ ಫಲವನ್ನು ಒಂದೇ ರಾತ್ರಿಯಲ್ಲಿ ಒಂದೇ ರಾತ್ರಿಯಲ್ಲಿ ಐಗುಪ್ತವನ್ನು ಅವರು ಕೊಲೆ ಮಾಡಿದರು. ಆಶೀರ್ವಾದ ಪ್ರಯಾಸದಲ್ಲಿ ಬರುತ್ತಾರೆ, ನಿಮ್ಮ ಕೈಯಿನ ಪ್ರಯಾಸದಲ್ಲಿ ಆಶೀರ್ವಾದ ಬರಲಿದೆ, ನೀನು ಮಾಡುವ ಕೆಲಸದಲ್ಲಿ ಬರಲಿದೆ. ನೀವು ಇದುವರೆ ಪ್ರಯಾಸ ಮಾಡುತ್ತೀರ್ಗಲ್ಲ, ಇದುವರೆಗೂ ನೀವು ಪ್ರಯಾಸ ಪಟ್ಟಿ ಒಟ್ಟು ಮೊತ್ತವಾಗಿ ಅರುಬಡೆ ಬರಗಲ್ಲ, ಒಟ್ಟು ಒಟ್ಟಾಗಿ ಆಶೀರ್ವಾದ ಸುಗ್ಗಿ ಬರಲಿ, ಅರ್ಪಣೆ ಆಗಲ್ಲ, ಒಂದು ದೊಡ್ಡ ಸುಗ್ಗಿ ಬರಲಿದೆ. ಅಲ್ಲಿತ್ತು ಮುಗದೇ ಇರದೆ ಅಲ್ಲಿ ಹೆಚ್ಚು ಬಿಸಾಡುವ ಬೀಜವನ್ನು ಇಟ್ಟಿರುವವನು ಕಳೆದುಕೊಂಡೇ ಅವನು ಗಂಟಲೇ ಬಿತ್ತುತ್ತಿದ್ದಾನೆ. ಅರುತ್ತ ಅರಿಗಳೆ ಸುಮಂದುಕೊಂಡೆ ತನ್ನ ಪೈದಂತ ಕಾರ್ಯನ ಎತ್ತಿಕೊಂಡು ಗಂಭೀರದಿಂದ ಬರುತ್ತಿದ್ದಾನೆ. ಅರುತ್ತ ಅರಿಗಳೆ ನೀವು ಸಮಕ ಹೋಗಲಿಲ್ಲ, ನೀವು ಪೈದಿದ ಕೊಯ್ಬಿಕೆಯನ್ನು ನೀವು ಎತ್ತಲಿದ್ದೀರಿ. ಅಳಿದುಕೊಂಡು ಬೆಳೆಯುತ್ತವರ ಗಂಭೀರತ್ತೋಡೆ ಅರ್ಕ ಹೋಗ ಅಳುತ್ತ ಬಿತ್ತಿದವರು ನೀವು ಗಂಭೀರದಿಂದ ಕುಯ್ಯಲಿದ್ದೀರಿ. Yes.
Semlocha Shalom. May the Lord bless you and protect you. May the Lord smile on you and be gracious to you. May the Lord show you his favor and give you his peace.